ಕಾರ್ಯ ಮಾಡಲೆಂದು ಬಂದಿರುವೆಯಲ್ಲ, ನೀವು ನಿಮ್ಮ ಗಂಡರು ಎಲ್ಲೋ ದುರ್ಮಾರ್ಗನೇ, ದುರ್ಮಾರ್ಗನೇ, ಪತಿ ದೇವನಾದ ದೇವೇಂದ್ರನ ಸೇವೆಯನ್ನು ಮಾಡುವುದನ್ನು ಬಿಟ್ಟು ನನ್ನ ಆಗ್ರಜನಾದ ಶುಂಭನ ಸೇವೆಯನ್ನು ಮಾಡು ಎಂದು ಹೇಳಿವೆಯಲ್ಲ. ಏಡಿಯಾದ ಬಂದ ದೇವೇಂದ್ರನನ್ನು ಕಟ್ಟಿಕೊಂಡು ಏನು ಸೇವೆ ಮಾಡುವುದು? ಎಲ್ಲೋ ಭಂಡನೆ, ಎನ್ನ ಗಂಡ ಕುಂಟನೇ ಆಗಲಿ ಕುರುಡನೇ ಆಗಲಿ ಅವನೇ ನನಗೆ ದೇವತನ ಸ್ವರೂಪವೆಂದು ಭಾವಿಸುತ್ತಿರುವೆನು. ಒಂದು ಗಲಿಗಳ ಗಂಡನಾದ ಶುಂಭ ಸೂರನ ಕೂಡ ಬಾಲ್ಯವು ಮಾಡಿದರೆ ಸದಾ ಆ ಶಂಕರನ ಸೇವೆಯನ್ನು ಮಾಡುತ್ತಿರುವ ನನ್ನನ್ನು ನೀನು ಏನು ಮಾಡಲು ಸಾಧ್ಯವಿಲ್ಲ. ಸುಮ್ಮನೆ ನನ್ನ ಆಸೆಯನ್ನು ಬಿಟ್ಟು ಬಿಡು ಭಂಡ. ನನ್ನನ್ನು ತಡವಿದರೆ ಆರಿಸುವೆನು ನಿನ್ನ ರುಂಡ. ಕುಂತ್ಕ ಗಡಬ ಗಡಬ ನೀನು ವೈಹಾರದ ಮಾತುಗಳನ್ನಾಡಿ ನಿನ್ನ ಪತಿಯ ಧರ್ಮಸದ ಗಡಿಯನ್ನು ಕೇಳಿದರೆ ನಾನು ಬಿಡಬಲ್ಲೆ. ಸುಂದರ, ಈ ಕ್ಷಣದಲ್ಲಿ ನಿನ್ನನ್ನು ಹಿಡಿದು ಎಳೆದುಕೊಂಡು ಹೋಗುತ್ತೇನೆ. ನಾಯ ಯೌವನದ ಕೋರಿ ಸುಂದರ ಎಲ್ಲೋ ನೀಚ ಹೆಣ್ಣನೇ ನನ್ನ ಸೆರಗನ್ನು ಹಿಡಿದು ಎಳುತ್ತಿರುವುದು ನಿನಗೆ ಸಲ್ಲದವಾದ ಲಕ್ಷಣವಲ್ಲ. ಎಲ್ಲೋ ಭಂಡ, ಹುಟ್ಟಿದ ಜೀವ ಸಾಯಲೇಬೇಕು, ಕಟ್ಟಿದ ಮನೆಯು ಬೀಳಲೇಬೇಕು.
ಹಾಗೆಂದ ಮಾತ್ರಕ್ಕೆ ಪರಸ್ತ್ರೀಯರನ್ನು ಬಯಸಬೇಕೆ? ಎಲೆ ಸುಂದರಿ, ಓ ದುರ್ಮಾರ್ಗ, ನೀನು ಮಾತ್ರ ನಿನ್ನ ಅಮರಾವತಿ ಪಟ್ಟಣವನ್ನು ಬಿಟ್ಟು ನಮ್ಮ ಪಟ್ಟಣಕ್ಕೆ ಬರಲೇಬೇಕು ಸುಂದರಿ. ನೀನು ಆಗದಿರ ಚಿಗರಗರಿ ಎಂದು ಮನೆ, ನೀನು ಎಷ್ಟು ವಿಧವಾಗಿ ನನ್ನ ಮುಂದೆ ಎಗರಾಡಿದರೂ ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ. ಸುಮ್ಮನೆ ಹೆಚ್ಚಿಗೆ ಮಾತಾಡದೆ ಈ ಅಮರಾವತಿ ಪಟ್ಟಣವನ್ನು ಬಿಟ್ಟು ತೊಲಗು. ನನ್ನ ಮಾತನ್ನು ಕೇಳೋ ದುರ್ಮಾರ್ಗ, ಮಾಡಬೇಡ ನನ್ನ ಮುಂದೆ ನಿನ್ನ ಸನ್ಮಾರ್ಗ. ಎಲೆ ಬಂಡ ಇಂದ್ರನ ಹೊಟ್ಟದಿ ಎಲೆ ಬಂಡ ದೇವೇಂದ್ರನ ಸತೆ